ಟ್ರಕ್ಕಿಂಗ್ಗೆ ಹೋದವರಿಗೆ ಬಸ್ಕಿ ಶಿಕ್ಷೆ. ಯುವಕರನ್ನ ಮಾರ್ಗದಲ್ಲಿ ನಿಲ್ಲಿಸಿ ಬಸ್ಕಿ ಹೊಡೆಸಿ ವಾಪಸ್ ಕಳಿಸಿದ್ದಾರೆ ಪೊಲೀಸರು. ದೂದ್ ಸಾಗರ್ಗೆ ನಿರ್ಬಂಧ ಹೇರಿರುವ ಗೋವಾ ಸರ್ಕಾರ, ಆದರೂ ಕೂಡ ಟ್ರಕ್ಕಿಂಗ್ಗೆ ಅಂತ ಇವರೆಲ್ಲರೂ ಹೋಗಿದ್ರು. ಅದರ ಪರಿಣಾಮವಾಗಿ ಎಲ್ಲರನ್ನೂ ಕೂಡ ಸಾಲುಗಟ್ಟಿ ನಿಲ್ಲಿಸಿ ಬಸ್ಕಿ ಹೊಡೆಸಿ ನಂತರ ವಾಪಸ್ ಕಳಿಸಿದ್ದಾರೆ. ದೂದ್ ಸಾಗರ್ ಜಲಪಾತ ವೀಕ್ಷಣೆಗೆ ಯುವಕರ ಟೀಮ್ ಹೋಗಿದ್ದಂತಹ ದೃಶ್ಯ ನೀವು ನೋಡ್ತಾ ಇರೋದು. ಅಲ್ಲಿ ನಿರ್ಬಂಧವನ್ನು ವಿಧಿಸಲಾಗಿದೆ. ನಿರ್ಬಂಧ ಇದ್ರೂ ಬಂದಿದ್ರು ಅನ್ನೋ ಕಾರಣಕ್ಕೆ ಪೊಲೀಸರು ಬಸ್ಕಿ ಶಿಕ್ಷೆಯನ್ನ ಯುವಕರಿಗೆ ಕೊಟ್ಟಿದ್ದಾರೆ. ದೂದ್ಸಾಗರ್ ಜಲಪಾತ ವೀಕ್ಷಣೆಗಾಗಿ ಟ್ರಕ್ಕಿಂಗ್ಗೆ ಅಂತ ಯುವಕರ ತಂಡ ಬಂದಿತ್ತು. ಸೊ ಟ್ರಕ್ಕಿಂಗ್ಗೆ ಹೋದವರಿಗೆ ಟ್ರಕ್ಕಿಂಗ್ ಬದಲಾಗಿ ಬಸ್ಗೆ ಶಿಕ್ಷೆ ಅಲ್ಲಿ ಸಿಕ್ತು. ಅಲ್ಲಿ ನಿರ್ಬಂಧ ಇದ್ರೂ ಕೂಡ ಬಂದಿದ್ದಾರೆ ಅನ್ನೋ ಕಾರಣಕ್ಕೆ ಪೊಲೀಸರು ಈ ಶಿಕ್ಷೆಯನ್ನು ಅವರಿಗೆ ಕೊಟ್ಟಿದ್ದಾರೆ.